ವೆಲ್ಕಮ್ ಟು ಎಂ ಸ್ಕ್ವೇರ್ ಟ್ಯುಟೋರಿಯಲ್. ಇಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಸಿ ಎಸ್ ಎಸ್ ಬಗ್ಗೆ. ಹಿಂದಿನ ವಿಡಿಯೋಸಲ್ಲಿ ನಾವು ಎಚ್ ಟಿ ಎಮ್ ಎಲ್ ಬಗ್ಗೆ ತಿಳ್ಕೊಂಡಿದ್ವಿ. ಎಚ್ ಟಿ ಎಮ್ ಎಲ್ ಅಂದರೆ ಏನು, ಅದರಲ್ಲಿ ಬರುವ ಕೆಲವು ಬೇಸಿಕ್ ಟ್ಯಾಗ್ಸ್ ಯಾವ ರೀತಿ ಯೂಸ್ ಮಾಡ್ತೀವಿ ಅದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗಿನ ವಿಡಿಯೋಸಲ್ಲಿ ನಾವು ಸಿ ಎಸ್ ಎಸ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಮುಂದಿನ ವಿಡಿಯೋಸಲ್ಲಿ ನಾವು ಎಚ್ ಟಿ ಎಮ್ ಎಲ್ಲಿ ಬರುವ ಇನ್ನೂ ಬೇರೆ ಟ್ಯಾಗ್ಸ್ ಬಗ್ಗೆ ಪ್ಲಸ್ ಸಿ ಎಸ್ ಎಸ್ ಬಗ್ಗೆ ಎರಡೂ ಸೇರಿ ಮುಂದಿನ ವಿಡಿಯೋಸಲ್ಲಿ ನಾವು ತಿಳಿಯೋಣ. ಎಚ್ ಟಿ ಎಮ್ ಎಲ್ ನೀವು ಕಲಿಬೇಕಂದ್ರೆ ಆ ವಿಡಿಯೋಸ್ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದರಲ್ಲಿ ಹೋಗಿ ನೀವು ಎಚ್ ಟಿ ಎಮ್ ಎಲ್ನ ಕಲಿಬಹುದು. ಈಗ ಬನ್ನಿ ನೋಡೋಣ ನಾವು ಸಿ ಎಸ್ ಎಸ್ ಬಗ್ಗೆ. ಸಿ ಎಸ್ ಎಸ್ ಅಂದರೆ ಇದರ ಫುಲ್ ಫಾರ್ಮ್ ಬಂದ್ಬಿಟ್ಟು ಕ್ಯಾಸ್ಕೇಡಿಂಗ್ ಸ್ಟೈಲ್ ಶೀಟ್ ಅಂತ. ಇದು ಒಂದು ಸ್ಟೈಲ್ ಶೀಟ್ ಲ್ಯಾಂಗ್ವೇಜ್, ಅಂದರೆ ಇದು ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಯಾವ ರೀತಿ ಎಚ್ ಟಿ ಎಮ್ ಎಲ್ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇದೆ, ಅದೇ ರೀತಿ ಸಿ ಎಸ್ ಎಸ್ ಸಹ ಒಂದು ಕಂಪ್ಯೂಟರ್ ಲ್ಯಾಂಗ್ವೇಜ್. ಇದು ಸ್ಟೈಲ್ ಶೀಟ್ ಲ್ಯಾಂಗ್ವೇಜ್, ಇದನ್ನು ನಾವು ಯೂಸ್ ಮಾಡ್ತೀವಿ. ಎಚ್ ಟಿ ಎಮ್ ಎಲ್ ಯೂಸ್ ಮಾಡಿ ನಾವು ಡಾಕ್ಯುಮೆಂಟ್ ಬರೆದಿರ್ತೀವಲ್ಲ, ಆ ಡಾಕ್ಯುಮೆಂಟ್ನ ಫಾರ್ಮೇಟ್ ಚೇಂಜ್ ಮಾಡಬೇಕಂದ್ರೆ, ಅದರ ಲುಕ್ ಚೇಂಜ್ ಮಾಡಬೇಕಂದ್ರೆ, ಅದಕ್ಕಾಗಿ ನಾವು ಈ ಸಿ ಎಸ್ ಎಸ್ನ ಯೂಸ್ ಮಾಡ್ತೀವಿ. ಅಂದರೆ ಎಚ್ ಟಿ ಎಮ್ ಎಲ್ಗೆ ಸ್ಟೈಲ್ ಆ್ಯಡ್ ಮಾಡೋಕ್ಕೆ ನಾವು ಸಿ ಎಸ್ ಎಸ್ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಒಂದು ಬನ್ನಿ ಒಂದು ಎಕ್ಸಾಂಪಲ್ ನೋಡೋಣ ನಾವು ಇಲ್ಲಿ ನೋಡಿ ಈ ಪೇಜ್ ನೋಡೋಣ. ಈ ಪೇಜಲ್ಲಿ ನೋಡಿ ಗೂಗಲ್ದು ಈ ಪೇಜಲ್ಲಿ ನೀವು ನೋಡ್ಬೋದು. ಈ ಲೈನ್ ನೋಡಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿ, ಇದರ ಮೇಲೆ ನೀವು ಕರ್ಸರ್ ಇಟ್ಟರೆ ನೋಡಿ ಕಲರ್ ಚೇಂಜ್, ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಆಗ್ತಾ ಇದೆ, ಒಂದು ಎಕ್ಸ್ಟ್ರಾ ಪಾಪಪ್ ಬರ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು ಇಮೇಜಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಇದೇ ರೀತಿ ನಾವು ಹೊಸ ಇಮೇಜಸ್ ಆ್ಯಡ್ ಮಾಡೋದು, ಅದಕ್ಕೆ ಅದರ ಸ್ಟೈಲ್ ಚೇಂಜ್ ಮಾಡೋದು, ಅದರ ಬಾರ್ಡರ್ ಅದು ಯಾವ ರೀತಿ ಕಾಣಬೇಕು, ಇಲ್ಲ ಅದಕ್ಕೆ ನಾವು ಫೋಕಸ್ ಕೊಡೋದು, ಎಲ್ಲ ಈ ರೀತಿ ಅದನ್ನೆಲ್ಲ ನಾವು ಮಾಡೋಕ್ಕೆ ಸಿ ಎಸ್ ಎಸ್ನ ಯೂಸ್ ಮಾಡ್ತೀವಿ. ಅಂದರೆ ಸಿ ಎಸ್ ಎಸ್ ಮುಖ್ಯವಾಗಿ ಯೂಸ್ ಮಾಡೋದು ಎಚ್ ಟಿ ಎಮ್ ಎಲ್ಲಿಂದ ನಾವು ಕ್ರಿಯೇಟ್ ಮಾಡಿರುವ ಡಾಕ್ಯುಮೆಂಟ್ಗೆ ಲುಕ್ ಕೊಡೋಕ್ಕೆ, ಅದು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅಂದರೆ ನಾವು ಸಿ ಎಸ್ ಎಸ್ ಯೂಸ್ ಮಾಡ್ತೀವಿ. ಎಚ್ ಟಿ ಎಮ್ ಎಲ್ ಮತ್ತು ಸಿ ಎಸ್ ಎಸ್ನ ನಾವು ಎರಡೂ ಸೇರಿಯೇ ಯೂಸ್ ಮಾಡೋದು ಜೊತೆಯಲ್ಲೇ. ಸಿ ಎಸ್ ಎಸ್ ಇಲ್ದಿರ ನಾವು ಎಚ್ ಟಿ ಎಮ್ ಎಲ್ ಬರೀಬಹುದು, ಎಚ್ ಟಿ ಎಮ್ ಎಲ್ ಯೂಸ್ ಮಾಡ್ಬೋದು, ಆದರೆ ಎಚ್ ಟಿ ಎಮ್ ಎಲ್ ಇಲ್ದಿರ ನಾವು ಸಿ ಎಸ್ ಎಸ್ ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಸಿ ಎಸ್ ಎಸ್ ಯೂಸ್ ಮಾಡೋದೇ ಎಚ್ ಟಿ ಎಮ್ ಎಲ್ನ ಟ್ಯಾಗ್ಸ್ ಮೇಲೆ, ಅದಕ್ಕಾಗಿ ಎಚ್ ಟಿ ಎಮ್ ಎಲ್ ಜೊತೆನೆ ಸಿ ಎಸ್ ಎಸ್ ಬರುತ್ತೆ. ಇದು ಕಂಪ್ಲೀಟ್, ನಾವು ಎಚ್ ಟಿ ಎಮ್ ಎಲ್ನ ಕಂಪ್ಲೀಟ್ ಎಚ್ ಟಿ ಎಮ್ ಎಲ್ಲಿಂದ ಒಂದು ಡಾಕ್ಯುಮೆಂಟ್ ಬರೆದಿರ್ತೀವಲ್ಲ ಅದರ ಕಂಪ್ಲೀಟ್ ಲುಕ್ನ ನಾವು ಚೇಂಜ್ ಮಾಡ್ಬೋದು. ಎಚ್ ಟಿ ಎಮ್ ಎಲ್ನ ಟ್ಯಾಗ್ಸ್ನ ಚೇಂಜ್ ಮಾಡ್ದಿರಾನೆ, ಅದು ಚೇಂಜ್ ಮಾಡ್ದಿರಾ ಹಾಗೆ ನಾವು ಲುಕ್ನ ಕಂಪ್ಲೀಟ್ ಆಗಿ ನಾವು ಚೇಂಜ್ ಮಾಡ್ಬೋದು ಸಿ ಎಸ್ ಎಸ್ನ ಯೂಸ್ ಮಾಡಿ. ಅಲ್ಲ ಈಗ ಬನ್ನಿ ನಾವು ನೋಡೋಣ ಸಿ ಎಸ್ ಎಸ್ನ ಸಿಂಟ್ಯಾಕ್ಸ್. ಸಿ ಎಸ್ ಎಸ್ ಅಲ್ಲಿ ವ್ಯಾಲ್ಯೂಸ್ ಇರತ್ತೆ, ನೇಮ್ಸ್ ಇರತ್ತೆ, ಪ್ರಾಪರ್ಟೀಸ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಪರ್ಟೀಸ್. ಆ ಪ್ರಾಪರ್ಟೀಸ್ ನೇಮ್ಗೆ ಒಂದು ನೇಮ್ ಇರುತ್ತೆ, ಅದಕ್ಕೆ ವ್ಯಾಲ್ಯೂಸ್ ಇರುತ್ತೆ. ಅದನ್ನು ನಾವು ಈ ರೀತಿ ಪ್ರಾಪರ್ಟಿ ನೇಮ್ ಕೋಲನ್ ಅದರ್ ವ್ಯಾಲ್ಯೂ ಸೆಮಿ ಕೋಲನ್, ಇದು ಸಿಂಟ್ಯಾಕ್ಸ್. ಯಾವುದೇ ಒಂದು ಸಿ ಎಸ್ ಎಸ್ನ ಪ್ರಾಪರ್ಟಿ ನಾವು ಆ್ಯಡ್ ಮಾಡಬೇಕಂದ್ರೆ ಈ ರೀತಿ ಯೂಸ್ ಮಾಡ್ತೀವಿ. ಈ ರೀತಿ ಎಕ್ಸಾಂಪಲ್ ನೋಡಿ, ಕಲರ್, ಕಲರ್ ಅನ್ನೋದು ಒಂದು ಸಿ ಎಸ್ ಎಸ್ನ ಪ್ರಾಪರ್ಟಿ, ಇದನ್ನು ನಾವು ಯೂಸ್ ಮಾಡ್ತೀವಿ ಎಚ್ ಟಿ ಎಮ್ ಎಲ್ ಅಲ್ಲಿ ಟೆಕ್ಸ್ಟ್ನ ಕಲರ್ ಚೇಂಜ್ ಮಾಡೋಕ್ಕೆ. ನಾರ್ಮಲ್ ಆಗಿ ಕಲರ್ ಬ್ಲ್ಯಾಕ್ ಕಲರಲ್ಲಿ ಇರುತ್ತೆ, ಅದನ್ನು ನಾವು ಚೇಂಜ್ ಮಾಡಬೇಕಂದ್ರೆ ಈ ಕಲರ್ ಆಟ್ರಿಬ್ಯೂಟ್ ಯೂಸ್ ಮಾಡ್ತೀವಿ. ಅದನ್ನು ನೋಡಿ ಎಕ್ಸಾಂಪಲ್ಗೆ ಕಲರ್ ಕೋಲನ್ ನಾನು ರೆಡ್ ಕಲರ್ ಕೊಡಬೇಕು, ಅದಕ್ಕಾಗಿ ರೆಡ್ ಯೂಸ್ ಮಾಡಿದ್ದೀನಿ ಸೆಮಿ ಕೋಲನ್. ಇದು ಎಕ್ಸಾಂಪಲ್ ಯಾವ ರೀತಿ ನಾವು ಸಿ ಎಸ್ ಎಸ್ನ ಆ್ಯಡ್ ಮಾಡ್ತೀವಿ ಅಂತ. ಇದೇ ರೀತಿ ಮಲ್ಟಿಪಲ್ ನಾವು ಬೇಕಾದರೆ ಒಂದಕ್ಕಿಂತ ಹೆಚ್ಚು ಪ್ರಾಪರ್ಟಿನ ಒಂದೇ ಟ್ಯಾಗ್ಗೆ ಯೂಸ್ ಮಾಡ್ಬೋದು. ಅದಕ್ಕಾಗಿ ಪ್ರತಿಯೊಂದು ಸಿ ಎಸ್ ಎಸ್ ಪ್ರಾಪರ್ಟಿನೂ ಸೆಮಿಕೋಲನಿಂದ ಸೆಪ್ರೇಟ್ ಮಾಡ್ತೀವಿ. ಸೆಮಿಕೋಲನ್ ಆಯಿತು, ಇನ್ನೊಂದು ಪ್ರಾಪರ್ಟಿ ಇದರ ಪಕ್ಕದಲ್ಲಿ ಅಥವಾ ಇದರ ಆದಮೇಲೆ ಸೆಮಿಕೋಲನ್ ಆದಮೇಲೆ ಬರೀತೀವಿ. ಅರ್ಥ ಆಯ್ತಲ್ಲ ಸಿ ಎಸ್ ಎಸ್ನ ಸಿಂಟ್ಯಾಕ್ಸ್ ಯಾವ ರೀತಿ ಬರೀತೀವಿ ಅಂತ. ಎಕ್ಸಾಂಪಲ್ ತೋರಿಸ್ತೀನಿ ನಾನು, ಅವಾಗ ನಿಮಗೆ ಅರ್ಥ ಆಗುತ್ತೆ. ಈಗ ನಾವು ಬನ್ನಿ ನೋಡೋಣ ಸಿ ಎಸ್ ಎಸ್ನ ಹೆಸರಿನಲ್ಲಿ ಯಾವ ರೀತಿ ಇನ್ಸರ್ಟ್ ಮಾಡ್ತೀವಿ. ನೋಡಿ ಎಚ್ ಟಿ ಎಮ್ ಎಲ್ ಅಲ್ಲಿ ಸಿ ಎಸ್ ಎಸ್ ಇನ್ಸರ್ಟ್ ಮಾಡೋಕ್ಕೆ ತ್ರೀ ವೇಸ್ ಇದೆ. ಒಂದು ಇನ್ಲೈನ್ ಸಿ ಎಸ್ ಎಸ್ ಅಂತ, ಇನ್ನೊಂದು ಇಂಟರ್ನಲ್ ಸಿ ಎಸ್ ಎಸ್, ಥರ್ಡ್ ಎಕ್ಸ್ಟರ್ನಲ್ ಸಿ ಎಸ್ ಎಸ್ ಅಂತ. ಇನ್ಲೈನ್ ಸಿ ಎಸ್ ಎಸ್ ಅಂದರೆ ಎಚ್ ಟಿ ಎಮ್ ಎಲ್ನ ಟ್ಯಾಗ್ ಅಲ್ಲಿ ಡೈರೆಕ್ಟ್ ಆಗಿ ನಾವು ಸಿ ಎಸ್ ಎಸ್ ಪ್ರಾಪರ್ಟಿನ ಇನ್ಸರ್ಟ್ ಮಾಡ್ತೀವಿ, ಅದನ್ನು ಇನ್ಲೈನ್ ಸಿ ಎಸ್ ಎಸ್ ಅಂತೀವಿ. ಇಂಟರ್ನಲ್ ಅಂದರೆ ಟ್ಯಾಗ್ ಇಲ್ದಿರ ನಾವು ಅದೇ ಎಚ್ ಟಿ ಎಮ್ ಎಲ್ನ ಪೇಜಲ್ಲೇ ಹೆಡ್ ಪಾರ್ಟಲ್ಲಿ ಬೇಸಿಕ್ ಸ್ಟ್ರಕ್ಚರ್ ಅಲ್ಲಿ ನಾವು ಓದಿದೀವಲ್ಲ ಹೆಡ್ ಪಾರ್ಟ್, ಆ ಹೆಡ್ ಪಾರ್ಟ್ ಅಲ್ಲಿ ಸ್ಟೈಲ್ ಅನ್ನೋ ಒಂದು ಟ್ಯಾಗ್ ಯೂಸ್ ಮಾಡಿ ಅದರ ಒಳಗಡೆ ನಾವು ಬರೀತೀವಿ, ಅದನ್ನ ಇಂಟರ್ನಲ್ ಸಿ ಎಸ್ ಎಸ್ ಅಂತೀವಿ. ಎಕ್ಸ್ಟರ್ನಲ್ ಸಿ ಎಸ್ ಎಸ್ ಅಂದ್ರೆ ಕಂಪ್ಲೀಟ್ ಆಗಿ ಸಿ ಎಸ್ ಎಸ್ ನ ಒಂದು ಬೇರೆ ಪೇಜ್ ಅಲ್ಲಿ ಬರೆದು ಅದನ್ನ ನಾವು ಒಂದು ನೇಮ್ ಕೊಟ್ಟು
ಡಾಟ್ ಸಿ ಎಸ್ ಎಸ್ ಎಕ್ಸ್ಟೆನ್ಷನ್ ಇಂದ ಸೇವ್ ಮಾಡ್ತೀವಿ, ಅದರ ಲಿಂಕ್ನ ಅದರ ಪಾತ್ನ ನಾವು ಯಾವ ಡಾಕ್ಯುಮೆಂಟಲ್ಲಿ ಯೂಸ್ ಮಾಡಬೇಕು ಅದರಲ್ಲಿ ಆ್ಯಡ್ ಮಾಡ್ತೀವಿ, ಅದನ್ನ ಎಕ್ಸ್ಟರ್ನಲ್ ಸಿ ಎಸ್ ಎಸ್ ಅಂತ ಕರಿತೀವಿ. ಈಗ ಬನ್ನಿ ಎಕ್ಸಾಂಪಲ್ ನೋಡೋಣ, ಅವಾಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಇದು ಒಂದು HTML ಪೇಜ್ ಡಾಕ್ಯುಮೆಂಟ್, ನಾವು ಆಲ್ರೆಡಿ ಇದನ್ನ ಕ್ರಿಯೇಟ್ ಮಾಡಿದ್ದೀವಿ. ಎಕ್ಸಾಂಪಲ್ ಇದು, ಇಲ್ಲಿ ನೋಡ್ಬೋದು ಔಟ್ಪುಟ್ ಯಾವ ರೀತಿ ಅಂತ. ಇದ ಔಟ್ಪುಟ್ ಬರೀ HTML, ನಾವು ಬೇರೆ ಏನು ಯೂಸ್ ಮಾಡಿಲ್ಲ, ಬರೀ HTML ಯೂಸ್ ಮಾಡಿ ಇದನ್ನ ಬರೆದಿದ್ದೀವಿ. ಇದರ ಔಟ್ಪುಟ್ ಇದು. ಈಗ ನೋಡಿ, ಸಿ ಎಸ್ ಎಸ್ ಯೂಸ್ ಮಾಡೋದು ಒಂದೊಂದೇ, ನಾನು ಇನ್ಲೈನ್ ಸಿ ಎಸ್ ಎಸ್ ಆಮೇಲೆ ಇಂಟರ್ನಲ್ ಆಮೇಲೆ ಎಕ್ಸ್ಟರ್ನಲ್ ಯಾವ ರೀತಿ ಇನ್ಸರ್ಟ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಇಂಟರ್ನಲ್ ಇನ್ಲೈನ್ ಸಿ ಎಸ್ ಎಸ್ ನೋಡೋಣ. ಎಕ್ಸಾಂಪಲ್ ಇಲ್ಲಿ H3, ಈ H3 ಟ್ಯಾಗ್ ಅಲ್ಲಿ ಬರುವ ಕಂಟೆಂಟ್ಗೆ ನಾನು ಕಲರ್ ಫಂಡ್ ಕಲರ್ ಚೇಂಜ್ ಮಾಡಬೇಕು. ಅದಕ್ಕಾಗಿ ಈ H3 ಟ್ಯಾಗ್ನ ಸ್ಟಾರ್ಟಿಂಗ್ ಟ್ಯಾಗ್ ಅಲ್ಲಿ ನಾವು ಸಿ ಎಸ್ ಎಸ್ ನ ಆ್ಯಡ್ ಮಾಡ್ತೀವಿ. ಸಿ ಎಸ್ ಎಸ್ ಆ್ಯಡ್ ಮಾಡೋಕ್ಕೆ ನಾವು ಯೂಸ್ ಮಾಡ್ತೀವಿ ಸ್ಟೈಲ್ ಅನ್ನೋ ಆಟ್ರಿಬ್ಯೂಟ್. ಆಟ್ರಿಬ್ಯೂಟ್ ಬಗ್ಗೆ ನಾವು ಕಲ್ತಿದ್ದೀವಲ್ಲ, ಅಂದರೆ BG ಕಲರ್ ಒಂದು ಆಟ್ರಿಬ್ಯೂಟ್, ಬಾರ್ಡರ್ ಒಂದು ಆಟ್ರಿಬ್ಯೂಟ್, ಅಲೈನ್ ಟೆಕ್ಸ್ಟ್ ಅದೊಂದು ಆಟ್ರಿಬ್ಯೂಟ್, ಅದೇ ರೀತಿ ಸ್ಟೈಲ್ ಅನ್ನೋ ಒಂದು ಆಟ್ರಿಬ್ಯೂಟ್ ಇದೆ. ಈ ಆಟ್ರಿಬ್ಯೂಟ್ ಒಳಗಡೆ ನಾವು ಸಿ ಎಸ್ ಎಸ್ ಪ್ರಾಪರ್ಟೀಸ್ನ ಆ್ಯಡ್ ಮಾಡಬೇಕು. ನೋಡಿ, ಸ್ಟೈಲ್ ನಾನು ಆಟ್ರಿಬ್ಯೂಟ್ ಯೂಸ್ ಮಾಡಿದ್ದೀನಿ, ಇದರ ಒಳಗಡೆ ನಾನು ಫಾರ್ ಎಕ್ಸಾಂಪಲ್ ಕಲರ್ ಚೇಂಜ್ ಮಾಡಬೇಕು, ಕಲರ್ ಕೋಲನ್ ರೆಡ್ ಕೊಡ್ತಾ ಇದ್ದೀನಿ ನಾನು, ಯಾವುದೇ ಕಲರ್ ಕೊಡ್ಬೋದು ನಾವು. ಇದನ್ನು ಸೇವ್ ಮಾಡ್ತೇನೆ, ಸೆಮಿ ಕೋಲನ್ ಕೊಟ್ಟು ಸೇವ್. ಇವಾಗ ಬನ್ನಿ ನೋಡೋಣ ಇದರ ಔಟ್ಪುಟ್ ಯಾವ ರೀತಿ ಇರುತ್ತೆ ಅಂತ. ಎಕ್ಸಾಂಪಲ್ ನೋಡಿ, ಫಂಡ್ ಕಲರ್ ಚೇಂಜ್ ಆಯಿತು, ನಾರ್ಮಲ್ ಬ್ಲ್ಯಾಕ್ ಇತ್ತು, ಇವಾಗ ಇದು ರೆಡ್ ಆಯಿತು. ಇದು ಸಿ ಎಸ್ ಎಸ್ನ ಆ್ಯಡ್ ಮಾಡು. ಫಾರ್ ಎಕ್ಸಾಂಪಲ್ ಇದಕ್ಕೆ ನಾನು ಇನ್ನೊಂದು ಆ್ಯಡ್ ಮಾಡಬೇಕು ಪ್ರಾಪರ್ಟಿ. ಫಾರ್ ಎಕ್ಸಾಂಪಲ್ ಬ್ಯಾಕ್ಗ್ರೌಂಡ್, ಈ ಕಂಪ್ಲೀಟ್ H3 ಟೆಕ್ಸ್ಟ್, ಈ ಕಂಪ್ಲೀಟ್ ರೋಗೆ ನಾನು ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಮಾಡಬೇಕು. ಅದಕ್ಕಾಗಿ ನಾವು ಯೂಸ್ ಮಾಡ್ತೀವಿ ಬ್ಯಾಕ್ಗ್ರೌಂಡ್ ಕಲರ್, ಇದರಲ್ಲೇ ಸೆಮಿಕೋಲನ್ ಆದಮೇಲೆ ನಾವು ಬ್ಯಾಕ್ಗ್ರೌಂಡ್ ಕಲರ್ ಅಂತ ಟೈಪ್ ಮಾಡಿ, ಬ್ಯಾಕ್ಗ್ರೌಂಡ್ ಕಲರ್ ಕೋಲನ್, ಎಕ್ಸಾಂಪಲ್ ನಾನು ಬ್ಲ್ಯಾಕ್ ಕಲರ್ ಕೊಡ್ತಾ ಇದ್ದೀನಿ, ಬ್ಲ್ಯಾಕ್ ಸೆಮಿಕೋಲನ್. ಇದನ್ನು ಸೇವ್ ಮಾಡಿ ಇವಾಗ ಬನ್ನಿ ನಾವು ರಿಫ್ರೆಶ್ ಮಾಡೋಣ. ನೋಡಿ, ಕಂಪ್ಲೀಟ್ ಈ ರೋಗೆ ಬ್ಯಾಕ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಬಂತು, ಫಂಡ್ ಕಲರ್ ರೆಡ್ ಬಂತು. ಈ ರೀತಿ ಇನ್ನೊಂದು ಆ್ಯಡ್ ಮಾಡಬೇಕು, ಇದರ ಪಕ್ಕದಲ್ಲೇ ನಾವು ಆ್ಯಡ್ ಮಾಡ್ಬೋದು ಈ ರೀತಿ. ಇದನ್ನು ನಾವು ಇನ್ಲೈನ್ ಸಿ ಎಸ್ ಎಸ್ ಅಂತೀವಿ. ಇನ್ಲೈನ್ ಸಿ ಎಸ್ ಎಸ್ ಅಂದರೆ ಟ್ಯಾಗ್ ಒಳಗಡೆನೆ ನಾವು ಅದನ್ನು ಯಾವ್ದು ಬೇಕು ಆ ಸಿ ಎಸ್ ಎಸ್ ಆಟ್ರಿಬ್ಯೂಟ್ನ ನಾವು ಆ್ಯಡ್ ಮಾಡ್ತೀವಿ, ಈ ಸ್ಟೈಲ್ ಅನ್ನೋ ಆಟ್ರಿಬ್ಯೂಟ್ ಯೂಸ್ ಮಾಡಿ ಇದರ ಒಳಗಡೆ. ಗೊತ್ತಾಯ್ತಲ್ಲ? ಫಾರ್ ಎಕ್ಸಾಂಪಲ್ ಇವಾಗ ಇದನ್ನೇ ನಾವು ಈ ಬೇರೆ ಟ್ಯಾಗ್ಸ್ಗೂ ಅಪ್ಲೈ ಮಾಡಬೇಕು. ಅದಕ್ಕಾಗಿ ಇದನ್ನು ಕಾಪಿ ಮಾಡಿ ನಾನು ಎಲ್ಲ ಈ ಟ್ಯಾಗ್ಸ್ ಅಲ್ಲೂ ಆ್ಯಡ್ ಮಾಡ್ತೀನಿ. ಸೇವ್ ಮಾಡಿ ಬನ್ನಿ ನೋಡೋಣ ಔಟ್ಪುಟ್. ನೋಡಿ, ಇದರ ಔಟ್ಪುಟ್ಟು ಎಲ್ಲ 3 ಟ್ಯಾಗ್ಸ್ಗೂ ಯಾವ್ದ್ಯಾವ್ದ್ರಲ್ಲಿ ನಾವು ಕೊಟ್ಟಿದ್ದೀವಿ ಅದಕ್ಕೆಲ್ಲ ಚೇಂಜ್ ಆಗಿದೆ. ಫಾರ್ ಎಕ್ಸಾಂಪಲ್ ನಾವು ಬೇರೆ ಕಲರ್ ಕೊಡಬೇಕು, ನಾನು ಇದಕ್ಕೆ ಒಂದಕ್ಕೆ ಬ್ಲೂ ಕೊಡ್ತೀನಿ, BLU ಬ್ಲೂ. ನೋಡಿ ಔಟ್ಪುಟ್ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಬ್ಲೂ ಕಲರ್ ಬ್ಯಾಕ್ಗ್ರೌಂಡ್ ಬ್ಲೂ ಆಯಿತು. ಈ ರೀತಿ ನಾವು ಯೂಸ್ ಮಾಡಿ ಬರೀತೀವಿ. ಎಕ್ಸಾಂಪಲ್ ಈ ರೀತಿ, ಇದು ಇನ್ಲೈನ್ ಸಿ ಎಸ್ ಎಸ್. ಈ ರೀತಿ ಫಾರ್ ಎಕ್ಸಾಂಪಲ್ ಒಂದು ಪೇಜಲ್ಲಿ 100 ಟ್ಯಾಗ್ಸ್ಗೆ ನಾವು ಸೇಮ್ ಸ್ಟೈಲ್ ಯೂಸ್ ಮಾಡ್ಬೇಕಂತಿದ್ದೀವಿ. ಸೇಮ್ ಸ್ಟೈಲ್ ಅಂದರೆ ಫಂಡ್ ಕಲರ್ ರೆಡ್ ಇರಬೇಕು, ಪ್ಲಸ್ ಇದರದು ಬ್ಯಾಕ್ಗ್ರೌಂಡ್ ಕಲರ್ ಬ್ಲ್ಯಾಕ್ ಇರಬೇಕು. ಈ ರೀತಿ ಒಂದು ಪೇಜಲ್ಲಿ ನಾವು 100 ಟ್ಯಾಗ್ಸ್ ಇದೆ, 100 ಟ್ಯಾಗ್ಸ್ಗೂ ಯೂಸ್ ಮಾಡಬೇಕು ಅಂದರೆ ಅದಕ್ಕೆ ಬರೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾವು ಯೂಸ್ ಮಾಡ್ತೀವಿ ಇಂಟರ್ನಲ್ ಸಿ ಎಸ್ ಎಸ್ ಯೂಸ್ ಮಾಡ್ತೀವಿ. ಇವಾಗ ಅದನ್ನು ನೋಡೋಣ ನಾವು ಎಕ್ಸ್ಟರ್ನಲ್ ಸಿ ಎಸ್ ಎಸ್ ಆ್ಯಡ್ ಮಾಡೋಕ್ಕೆ. ಇದನ್ನು ನಾನು ಚೇಂಜ್ ಮಾಡಿಬಿಡ್ತೀನಿ, ನಾರ್ಮಲ್ ಕೊಟ್ಟಿದ್ದೀನಿ. ಎಕ್ಸಾಂಪಲ್ ಔಟ್ಪುಟ್ ನಾರ್ಮಲ್ ಬಂತು. ಈಗ ನೋಡೋಣ ನಾವು ಇಂಟರ್ನಲ್ ಸಿ ಎಸ್ ಎಸ್. ಅದಕ್ಕಾಗಿ ನೋಡಿ, ಈ ಹೆಡ್ ಪಾರ್ಟ್ ಇದೆ ಅಲ್ಲ, ಈ ಹೆಡ್ ಒಳಗಡೆ ಒಂದು ನಾವು ಟ್ಯಾಗ್ ಯೂಸ್ ಮಾಡ್ತೀವಿ, ಸ್ಟೈಲ್ ಅಂತ. ಸ್ಟೈಲ್ ಇದರದು ಸ್ಟಾರ್ಟಿಂಗ್ ಟ್ಯಾಗು ಇರುತ್ತೆ, ಕ್ಲೋಸಿಂಗ್ ಟ್ಯಾಗ್ ಇರುತ್ತೆ. ಇದರ ಒಳಗಡೆ ನಾವು ಯೂಸ್ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ನಾವು ಯಾವುದಕ್ಕೆ ಅಪ್ಲೈ ಮಾಡಬೇಕು, H3 ಟ್ಯಾಗ್ಗೆ ಅಪ್ಲೈ ಮಾಡಬೇಕು. ಅದಕ್ಕಾಗಿ ನಾವು ಇಲ್ಲಿ H3 ಅಂತ ಬರಿತೀವಿ, H3 ಟ್ಯಾಗ್ ನೇಮ್ ಬರಿತಾ ಇದ್ದೀವಿ. ಇದಕ್ಕೆ ಸೆಪ್ರೇಟ್ ಇದೆ, ನಾವು ಬೇರೆ ಬೇರೆ ID ಇದೆ, ಕ್ಲಾಸ್ ಇದೆ, ಅದರ ಬಗ್ಗೆ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ನಾನು ಇಂಟರ್ನಲ್ ಸಿ ಎಸ್ ಎಸ್ ಯಾವ ರೀತಿ ಅನ್ನೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ ನಾನು. ಇವಾಗ H3 ಯೂಸ್ ಮಾಡ್ತಾ ಇದ್ದೀವಿ, ಫ್ಲವರ್ ಬ್ರಾಕೆಟ್ಸ್ ಒಳಗಡೆ H3 ಬರೆದು ಫ್ಲವರ್ ಬ್ರಾಕೆಟ್ಸ್ ಒಳಗಡೆ ನಾವು ಏನು ಆ್ಯಡ್ ಮಾಡ್ಬೇಕಂತಿದ್ದೀವಿ ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ.
ನೋಡ್ಬೋದು. ನಾನು ಕಲರ್ ರೆಡ್ ಕೊಟ್ಟಿದ್ದೀನಿ, ಬ್ಯಾಕ್ಗ್ರೌಂಡ್ ಕಲರ್ ಬ್ಲ್ಯಾಕ್. ಇವಾಗ ಇದನ್ನು ಸೇವ್ ಮಾಡಿ ನೋಡಿ, ಇಲ್ಲಿ ಚೇಂಜ್ ಮಾಡೋಣ. ಇದು ಚೇಂಜ್ ಆಯಿತು, ಗೊತ್ತಾಯ್ತಲ್ಲ. ಫಾರ್ ಎಕ್ಸಾಂಪಲ್, ಈ ರೀತಿ ಎಷ್ಟೇ ಟ್ಯಾಕ್ಸ್ ಇದ್ರು, 100 ಟ್ಯಾಕ್ಸ್ ಇದ್ರೆ 100 ಟ್ಯಾಗ್ಸ್ಗೂ ಇದು ಅಪ್ಲಿಕೇಬಲ್ ಆಗುತ್ತೆ. ಈ ರೀತಿ ಈ H3 ಅನ್ನೋ ಟ್ಯಾಗ್, ನಾವು H3 ಯೂಸ್ ಮಾಡಿದ್ದೀವಿ, ಅದಕ್ಕೆ H3 ಎಷ್ಟು ಟ್ಯಾಕ್ಸ್ ಇರುತ್ತೆ ಅಷ್ಟು ಟ್ಯಾಗ್ಸ್ಗೂ ಸೇಮ್ CSS ಅಪ್ಲೈ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇದು H1 ಇತ್ತು. ಎಕ್ಸಾಂಪಲ್ ತೋರ್ಸೋಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೇವ್ ಮಾಡಿ ನೋಡಿ, ಇವಾಗ ರಿಫ್ರೆಶ್ ಮಾಡ್ತೀನಿ. H1, ಇದು H1 ಕೊಟ್ಟಿದ್ವಿ, ಅದಕ್ಕೆ ಯಾವುದೇ ರೀತಿಯ CSS ಅಪ್ಲೈ ಆಗಲ್ಲ, ಯಾಕಂದ್ರೆ ನಾವು H1 ಕೊಟ್ಟಿಲ್ಲ, H3 ಯೂಸ್ ಮಾಡ್ತಾ ಇರೋದು ಅದಕ್ಕಾಗಿ. ಅರ್ಥ ಆಯ್ತಲ್ಲ? ಇದು ಆಗಿದೆ ಇನ್ಲೈನ್ ಇಂಟರ್ನಲ್ CSS ಅಂತ. ಈಗ ಬನ್ನಿ ಎಕ್ಸ್ಟರ್ನಲ್ CSS ನೋಡೋಣ. ಎಕ್ಸ್ಟರ್ನಲ್ CSS ಅಂದ್ರೆ, ಫಾರ್ ಎಕ್ಸಾಂಪಲ್, ಈ ಪೇಜ್, ಈ ರೀತಿ ಪೇಜಸ್ ನಾವು ಒಂದು 20-30 ಪೇಜಸ್ ಮಾಡಿದ್ದೀವಿ, ಇಲ್ಲ ಜಾಸ್ತಿ ಪೇಜಸ್ ಇದೆ. ಎಲ್ಲ ಪೇಜಸ್ಸಲ್ಲೂ ನಾವು ಸೇಮ್ ಇದೇ ರೀತಿಯ CSS ಮ್ಯಾಕ್ಸಿಮಮ್ ಎಲ್ಲ ಟ್ಯಾಗ್ ಎಲ್ಲದರಲ್ಲೂ ಯೂಸ್ ಮಾಡಬೇಕಾಗತ್ತೆ. ಅದಕ್ಕಾಗಿ ನಾವು ಎಲ್ಲ ಪೇಜಲ್ಲೂ ಆ್ಯಡ್ ಮಾಡೋ ಬದಲು ಈ ರೀತಿ, ಅದಕ್ಕಾಗಿ ನಾವು ಎಕ್ಸ್ಟರ್ನಲ್ CSS ಯೂಸ್ ಮಾಡ್ತೀವಿ. ಒಂದು ಸೆಪರೇಟ್ ಫೈಲಲ್ಲಿ ಸೇಮ್ ನಾವು ಇದನ್ನು ಬರೆದು ಆ ಲಿಂಕ್ನ ನಾವು ಇದರಲ್ಲಿ ಆ್ಯಡ್ ಮಾಡ್ತೀವಿ. ಬನ್ನಿ, ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಇದನ್ನು ನೋಡಿ ಡಿಲೀಟ್ ಮಾಡ್ತಾ ಇದ್ದೀನಿ. ನಾರ್ಮಲ್ ರಿಫ್ರೆಶ್ ಮಾಡಿದ್ರೆ ಇದು ನಾರ್ಮಲ್ ಇರುತ್ತೆ, ನಾರ್ಮಲ್. ಈಗ ಬನ್ನಿ, ಒಂದು ಹೊಸ ಫೈಲ್, ನ್ಯೂ ಫೈಲ್ ಓಪನ್ ಮಾಡಿ, ಇದರಲ್ಲಿ ಸೇಮ್ ಇದನ್ನ ನಾವು ಆ್ಯಡ್ ಮಾಡಬೇಕು. CSS ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು. ಇದನ್ನು ಸೇವ್ ಮಾಡಿವಾಗ Ctrl+S, ಯಾವುದೇ ನೇಮ್ ಕೊಡ್ಬೋದು ನೋಡಿ. ಫಾರ್ಮೇಟಿಂಗ್ ಅನ್ನೋ ಟ್ಯಾಗ್ ನಾವು ಈ ಫೈಲ್ ಯೂಸ್ ಮಾಡಿದ್ವಿ, ಇದೇ ಫೋಲ್ಡರಲ್ಲೇ ನಾನು ಸೇವ್ ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಸ್ಟೈಲ್ .css ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾವ ರೀತಿ HTML ಫೈಲ್ಗೆ ನಾವು .html ಕೊಡ್ತೀವಿ, ಅದೇ ರೀತಿ CSS ಫೈಲ್ಗೆ ನಾವು .css ಎಕ್ಸ್ಟೆನ್ಷನ್ನಿಂದ ಸೇವ್ ಮಾಡಬೇಕು. ಇದನ್ನು ನಾನು ಸೇವ್ ಮಾಡ್ತಾ ಇದ್ದೀನಿ ನೋಡಿ, ಇದು ಸೇವ್ ಆಯಿತು. ಈಗ ಈ ಲಿಂಕ್ನ ನಾವು ಇಲ್ಲಿ ಲಿಂಕ್ ಅನ್ನೋ ಒಂದು ಟ್ಯಾಗ್ ಯೂಸ್ ಮಾಡ್ತೀವಿ, ಅದನ್ನು ಸಹ ಹೆಡ್ ಪಾರ್ಟಲ್ಲೇ ಯೂಸ್ ಮಾಡೋದು. ಲಿಂಕ್ ಇದರಲ್ಲಿ ಬರುತ್ತೆ, RDL ಅನ್ನೋ ಒಂದು ಆಟ್ರಿಬ್ಯೂಟ್ ಬರುತ್ತೆ, ಏನು ರಿಲೇಟೆಡ್ ಇದು ಅಂತ. ಇದು ಆಗಿದೆ ಸ್ಟೈಲ್ ಶೀಟ್. HReference ಈ ಲಿಂಕ್, ಈ HReference ಒಳಗಡೆ ಯಾವ ರೀತಿ ನಾವು ಆಂಕರ್ ಟ್ಯಾಗಲ್ಲಿ ಪಾತ್ ಕೊಡ್ತೀವಿ, ಡೆಸ್ಟಿನೇಷನ್ದು ಇಮೇಜಲ್ಲಿ ಸೋರ್ಸ್ಗೆ ಯಾವ ರೀತಿ ಪಾತ್ ಕೊಡ್ತೀವಿ, ಆ ರೀತಿ ಈ HReference ಪಾತ್ ಕೊಡಬೇಕು ಈ style.css. ಅದು ನಾನು ಸೇಮ್ ಫೋಲ್ಡರಲ್ಲಿ ಯೂಸ್ ಮಾಡಿದ್ದೀವಿ, ಅದಕ್ಕಾಗಿ style.css ಅಂತ ಕೊಡ್ತಾ ಇದ್ದೀನಿ. style.css ಬರೀ ಫೈಲ್ ನೇಮ್ ಕೊಟ್ಟರೆ ಅದು ಅಪ್ಲೈ ಆಗೋಗುತ್ತೆ. ಈಗ ಬನ್ನಿ, ಇದನ್ನು ನಾವು ರನ್ ಮಾಡಿ ನೋಡೋಣ. ಎಕ್ಸಿಕ್ಯೂಟ್ ನೋಡಿ, ರಿಫ್ರೆಶ್ ಮಾಡ್ತಾ ಇದ್ದೀನಿ, ಸೇಮ್ ಅಪ್ಲೈ ಆಗುತ್ತೆ. ಈ ರೀತಿ ಈ ಫೈಲ್, ಒಂದು ಫೈಲ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಈ ಫೈಲ್ನ ನಾವು ಯಾವುದೇ ಡಾಕ್ಯುಮೆಂಟಲ್ಲಿ ನಮ್ಗೆ ಬೇಕಾಗಿದ್ರು ನಾವು ಅದನ್ನು ಯೂಸ್ ಮಾಡ್ಬೋದು. ಇದರಿಂದ ಪ್ರೋಗ್ರಾಮಿಂಗ್ದು ಟೈಮ್ ಸೇವ್ ಆಗುತ್ತೆ, ನಾವು ಕೋಡ್ನ ಮತ್ತೆ ಬರೆಯೋ ಅವಶ್ಯಕತೆ ಇರಲ್ಲ. ಒಂದ್ಸತಿ ಬರೆದಿದ್ದೀವಿ, ಅದನ್ನು ಮಲ್ಟಿಪಲ್ ಟೈಮ್ಸ್ ಎಷ್ಟು ಸತಿ ಬೇಕಾದರೂ ನಾವು ಯಾವ ಡಾಕ್ಯುಮೆಂಟಲ್ಲಿ ಯಾವ ವೆಬ್ ಪೇಜಲ್ಲಿ ಬೇಕಾದರೂ ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ಇದಾಗಿದೆ CSSನ ಇಂಟ್ರೊಡಕ್ಷನ್ ಬಗ್ಗೆ. ಅಂದರೆ CSS ಅನ್ನೋದು ಒಂದು ಸ್ಟೈಲ್ ಶೀಟ್, ಅದನ್ನು ಇನ್ಸರ್ಟ್ ಮಾಡೋಕ್ಕೆ ನಾವು 3 ways ಇದೆ. ಅದು ಇನ್ಲೈನ್ CSS, ಇಂಟರ್ನಲ್ CSS, ಎಕ್ಸ್ಟರ್ನಲ್ CSS ಅಂತ. ಈ 3 ರೀತಿಯ CSS ಇದೆ. ಇನ್ಲೈನ್ CSS ಅಂದರೆ ಟ್ಯಾಗ್ ಒಳಗಡೆ ನಾವು ಡೈರೆಕ್ಟ್ ಆಗಿ ಸ್ಟೈಲ್ ಅನ್ನೋ ಆಟ್ರಿಬ್ಯೂಟ್ ಒಳಗಡೆ ನಾವು ಇದನ್ನ ಆ್ಯಡ್ ಮಾಡ್ತೀವಿ, ಅದು ಇನ್ಲೈನ್ CSS. ಇಂಟರ್ನಲ್ ಅಂದರೆ ಸೇಮ್ ಪೇಜಲ್ಲಿ ಹೆಡ್ ಪಾರ್ಟಲ್ಲಿ ಸ್ಟೈಲ್ ಅನ್ನೋ ಟ್ಯಾಗ್ ಯೂಸ್ ಮಾಡಿ ಅದರ ಒಳಗಡೆ ನಾವು ಆ್ಯಡ್ ಮಾಡ್ತೀವಿ, ಅದು ಇಂಟರ್ನಲ್ CSS. ಎಕ್ಸ್ಟರ್ನಲ್ ಅಂದರೆ ಬೇರೆ ಪೇಜಲ್ಲಿ ಸೆಪರೇಟ್ ಆಗಿ CSSನ ಪ್ರಾಪರ್ಟೀಸ್ ಬರೆದು ಅದರ ಲಿಂಕ್ನ ನಾವು ಲಿಂಕ್ ಅನ್ನೋ ಆಟ್ರಿಬ್ಯೂಟ್ ಯೂಸ್ ಮಾಡಿ ಅಲ್ಲಿ ನಾವು ಆ್ಯಡ್ ಮಾಡ್ತೀವಿ, ಅದನ್ನು ಎಕ್ಸ್ಟರ್ನಲ್ CSS ಅಂತ ಕರಿತೀವಿ. ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾವು CSSನ ಬೇರೆ ಪ್ರಾಪರ್ಟೀಸ್ ಬಗ್ಗೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಇದರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು HTML CSSನ ಕಂಪ್ಲೀಟ್ ಆಗಿ ತಿಳಿಬೇಕಂದ್ರೆ ಈ ನನ್ನ ಚಾನಲ್ ಬರುವ ಎಲ್ಲ ವಿಡಿಯೋಸ್ನ ತಪ್ಪದೇ ವೀಕ್ಷಿಸಿ.